गुड इवनिंग स्टूडेंट्स, वेलकम। सो टुडे आई एम गोइंग टू टेक द रेफरेंस स्किल्स इन योर वर्कबुक। सो लास्ट टाइम वी हैव कंप्लीटेड सम ऑफ द पैसेजेस एंड नाउ वील गो फॉर द रेफरेंस स्किल्स, दैट इज ऑन पेज नंबर, सी द स्क्रीन, और पेज नंबर 48 इन योर वर्कबुक, 48 इन योर वर्कबुक। Okay, see the screen. Reference skills only, we have four sections. First one is dictionary use. How to use a dictionary. All of you know what is a dictionary and how to refer to a dictionary, how to find out the meanings, spellings and all that. Okay, we'll study about that. It's very important. Reference skill is very, very important language skill, particularly in the higher studies. When we go for higher studies, we have to refer to many books. Amele, internets, various encyclopedia and all that. So we should know how to refer. So the first one is on dictionary. Okay. Primary use of a dictionary. First one is on the spelling. See that block there. Dictionary centrally akidare. There are four things: spelling, pronunciation, meaning, grammatical function. Okay, the first one is spelling. The dictionary gives the correct spelling, which is an important aspect of written English. So in English, we have got two Englishes. One is spoken English, other is written English. For written English, we require spellings. We should require correct spellings. Okay, and some words have a different spellings in British English and American English. All of you know, in the world we have two kinds of English. One is British English, original English, and then American English. And some words have got different spellings. Okay, British or own spelling, Americans have different spellings. Okay, we'll come to that. For academic purpose, we are using British English. That means studies purpose ge. Now, yavadu use martivi? ಬ್ರಿಟಿಷ್ ಇಂಗ್ಲೀಷೆ ಯೂಸ್ ಮಾಡ್ತೀವಿ. ಫಾರ್ ಎಕ್ಸಾಂಪಲ್, ನಿಮ್ಮ ಲೆಸನ್ಸಲ್ಲಿ ಅಮೆರಿಕನ್ ಇಂಗ್ಲೀಷ್ ಬರ್ಬೋದು. ವಿ ಹ್ಯಾಡ್ ಅ ಲೆಸನ್ ಕಾಲ್ಡ್ ಫ್ರೆಡ್ರಿಕ್ ಡಗ್ಲಸ್. ಎವ್ರಿಥಿಂಗ್ ಈಸ್ ಅಮೆರಿಕನ್ ಇಂಗ್ಲೀಷ್ ದೇರ್. ಸ್ಪೆಲ್ಲಿಂಗ್ಸ್ ಆರ್ ಅಮೆರಿಕನ್ ಸ್ಪೆಲ್ಲಿಂಗ್ಸ್. ಬಟ್ ವೆನ್ ವಿ ರೈಟ್ ಇನ್ ದ ಎಕ್ಸಾಮ್, ವಿ ಹ್ಯಾವ್ ಟು ಯೂಸ್ ದ ಬ್ರಿಟಿಷ್ ಇಂಗ್ಲೀಷ್ ಓನ್ಲಿ. ಓಕೆ, ಬಿಕಾಸ್ ಇಟ್ ಇಸ್ ಪ್ರಿಸ್ಕ್ರೈಬ್ಡ್ ಫಾರ್ ಅಸ್ ಟು ಯೂಸ್ ಬ್ರಿಟಿಷ್ ಇಂಗ್ಲೀಷ್ ಫಾರ್ ಅಕಾಡೆಮಿಕ್ ಪರ್ಪಸ್. ದೆನ್ ಬಟ್ ಕಂಪ್ಯೂಟರ್ಸ್ ಆ್ಯಂಡ್ ಬಿಸ್ನೆಸ್, ವಿ ಯೂಸ್ American English. Okay, computer follows American English. As you know, computer English is called as, American English is called as network English. If you type British spelling, there will be underline. That means American spelling say niva agbeku. For example, some words I'll give. See, please, those who are interested, you can take down the notes. So the first I am dealing about spelling. First, left side British spelling, right side American English. British English, American English. I'll give some words with different spellings. First one is color. British English only C-O-L-O-U-R. American English only C-O-L-O-R. Amele, center. British English only C-N-T-R-E. American English only C-N-T-E-R. Then, honor. British English alli H-O-N-O-U-R and American English alli H-O-N-O-R. Theatre, British English alli T-H-E-A-T-R-E, American English alli T-H-E-A-T-E-R. Then splendor, American, British English alli S-P-L-E-N-D-O-U-R, American English S-P L-E-N-D-O-R. Favor, in British English F-A-V-O-U-R, in American English F-A-V-O-R. If you just see, Americans follow easiness. For example, color ge U yaka bekaagi tintare C-O-L-O-R saku. Honor H-O-N-O-R U yaka bekaagi itare. They go for easiness. British people, they follow whatever was originally English. Okay. And we have to follow British English
for academic purpose. Then second aspect is pronunciation. Pronunciation. See the screen. That is second one is pronunciation. Verb is pronouns. Verbal spelling en bartho gotta? P-R-O-N-O-U-N-C-E. And noun agi baruvaga o hogibidutade. It becomes pronunciation. So most of the teachers also they say pronunciation. Tappodu. What is the correct pronunciation? Okay, many words are there like this. For example, announce, annunciation. Renounce, renunciation. Denounce, denunciation. Pronounce, pronunciation. Okay, so pronunciation is linked with, associated with spoken English. Because for writing, pronunciation is not required. But for speaking, it is very much required. So for this, we must know phonetics. See, phonetics, high school ಅಲ್ಲಿ ಇತ್ತು ಬಟ್ ಸಾಮಾನ್ಯವಾಗಿ ಯಾರು ಅದನ್ನು ಮಾಡೋಕ್ಕೆ ಹೋಗಲ್ಲ ಕಾನ್ವೆಂಟಲ್ಲಿ ಮಾತ್ರ ನಾನು ಕ್ಲಾಸ್ಗೆ ಏನಾದರೂ ಕೊಟ್ಟರೆ ನಾವು ಅದನ್ನು ಮಾಡ್ತೀನಿ ಫೊನೆಟಿಕ್ಸ್ ಇಸ್ ವೆರಿ ವೆರಿ ಇಂಪಾರ್ಟೆಂಟ್ ಸೊ ಫೊನೆಟಿಕ್ಸ್ ಗಿವ್ಸ್ ದ ಸೌಂಡ್ಸ್ ಸೊ ನಾಟ್ ದ ಸ್ಪೆಲ್ಲಿಂಗ್ಸ್ ಸೌಂಡ್ಸ್ ಮೇಲೆ ಹೋಗ್ತದೆ ಅದು ಸೊ ಆವಾಗ ಕರೆಕ್ಟ್ ಸೌಂಡ್ ಬಂದರೆ ಕರೆಕ್ಟ್ ಪ್ರೊನೌನ್ಸಿಯೇಷನ್ ಬರುತ್ತದೆ ಸೊ ಐ ಶಲ್ ಬ್ರೀಫ್ಲಿ ಟೆಲ್ ಅಬೌಟ್ ದ ಫೊನೆಟಿಕ್ಸ್ ಯಾಕೆ ಫೊನೆಟಿಕ್ಸ್ಗೆ ಬೋರ್ಡ್ ವರ್ಕ್ ಬೇಕಾಗುತ್ತದೆ ಸೊ ವೆನ್ ವಿ ಕಮ್ ಟು ದ ಕ್ಲಾಸ್ ರೆಗ್ಯುಲರ್ ಕ್ಲಾಸ್ ಬರುವಾಗ 100% ನಾನು ಒಂದು ಕ್ಲಾಸ್ ತಗೊಂಡೇ ತಗೊಳ್ತೀನಿ ಫೊನೆಟಿಕ್ಸ್ ಬಗ್ಗೆ ಜಸ್ಟ್ ಐಲ್ ಟೆಲ್ ಯು ದೇರ್ ಆರ್ 26 ಲೆಟರ್ಸ್ ಇನ್ ಇಂಗ್ಲೀಷ್ ಆಲ್ಫಬೆಟ್ ಇಂಗ್ಲೀಷಲ್ಲಿ ಎಷ್ಟು ಲೆಟರ್ಸ್ ಇದೆ 26 ಅಕ್ಷರಗಳಿದೆ 26 ಲೆಟರ್ಸ್ ಬಟ್ ದೇರ್ ಆರ್ 44 ಸೌಂಡ್ಸ್ ಇನ್ ಫೊನೆಟಿಕ್ ಆಲ್ಫಬೆಟ್ ಫೊನೆಟಿಕ್ ಆಲ್ಫಬೆಟಲ್ಲಿ ಹೌ ಮೆನಿ ಸೌಂಡ್ಸ್ ಆರ್ ದೇರ್ 44 26 ಅಕ್ಷರಗಳು 44 ಶಬ್ದಗಳು ಓಕೆ ಆಮೇಲೆ ದೇರ್ ಆರ್ 5 ವಾವಲ್ಸ್ ಅದು ಯು ನೋ ನೀವು ನೋ ದಟ್ ಎ ಇ ಐ ಓ ಯು ದೇರ್ ಆರ್ 5 ವಾವಲ್ಸ್ ಹ್ಯಾವಿಂಗ್ 20 ವಾವಲ್ ಸೌಂಡ್ಸ್ 5 ವಾವಲ್ಸ್ಗೆ ಶಬ್ದಗಳೆಷ್ಟು 20 20 ವಾವಲ್ ಸೌಂಡ್ಸ್ ಆ್ಯಂಡ್ ದೇ ಆರ್ ಕಾಲ್ಡ್ ಆಸ್ ವಾಕಾಯ್ಡ್ಸ್ ವಿ ಓ ಸಿ ಓ ಐ ಡಿ ಎಸ್ ವಾಕಾಯ್ಡ್ಸ್ ಓಕೆ ದೇರ್ ಆರ್ 5 ವಾವಲ್ಸ್ ಹ್ಯಾವಿಂಗ್ 20 ವಾವಲ್ ಸೌಂಡ್ಸ್ ಆ್ಯಂಡ್ ದೇ ಆರ್ ಕಾಲ್ಡ್ vocoids. Out of the 20 vowel sounds, 12 are called pure vowels. Ippatralli annaradi eno pure vowels. And 8 are called vowel glides or diphthongs. D-I-P-T-H-O-N-G-S. Diphthongs. Idella classic baruvaga nanu idu bagge explain martini. Don't worry. So 20 vowel sounds alli annaradi eno pure vowels. 8 eno diphthongs or vowel glides. Out of the pure 12 pure vowels, 7 are short and 5 are long vowels. 7 are short and 5 are long vowels. See, idukke onchur kannada nodine kalibekagutade. See, kannadalli namage enide small sounds a amele a e e u u to ಲಾಂಗ್ ಸೌಂಡ್ ಶಾರ್ಟ್ ಸೌಂಡ್ ಸಿಮಿಲರ್ಲಿ ಇಂಗ್ಲೀಷಲ್ಲಿ ಸೌಂಡ್ಸ್ ಇದೆ ಬಟ್ ಅಕ್ಷರಗಳಿಲ್ಲ ಅಷ್ಟೇ ಒಂದೇ ಲೆಟರ್ ಯೂಸ್ ಮಾಡ್ತೀವಿ ಎ ಅಂದರೆ ಎ ಇಸ್ ಎಸ್ ಗಾಟ್ 5 ಸೌಂಡ್ಸ್ ಎಗೆ ನಾ ಆ ಹೇಳ್ಬೋದು ಎ ಹೇಳ್ಬೋದು ಆ ಹೇಳ್ಬೋದು ಏನು ಬೇಕಾದ್ರೆ ಹೇಳ್ಬೋದು ಬಟ್ ಫೊನೆಟಿಕ್ಸಲ್ಲಿ ಹಂಗೆ ಬರಲ್ಲ ಅದು ಫಾರ್ ಎಕ್ಸಾಂಪಲ್ ಅಲ್ ಗಿವ್ ಫಾರ್ ಎಕ್ಸಾಂಪಲ್ ಅಲ್ ಗಿವ್ ಒನ್ ಆರ್ ಟೂ ವರ್ಡ್ಸ್ ಫಾರ್ ಎಕ್ಸಾಂಪಲ್ ಅಂಡರ್ ಫಾರ್ ಎಕ್ಸಾಂಪಲ್ ಎ ತಾನೆ ಎ ಆಫ್ಟರ್ ಆ ಸೌಂಡ್ ಆಟ್ ಆ ಸೌಂಡ್ ಓಕೆ ಸೊ ಲೈಕ್ ದ್ಯಾಟ್ ಸೌಂಡ್ಸ್ ಮೇ ಬಿ ಡಿಫ್ರೆಂಟ್ ಬಟ್ ಲೆಟರ್ ವಿಲ್ ಬಿ ದ ಸೇಮ್ ಅದನ್ನು ಫೊನೆಟಿಕ್ಸಿಂದನೇ ನಾವು ಕಲಿಬೋದು ಅದರ್ವೈಸ್ ನಾವು ನಮಗೆ ಗೊತ್ತಾಗಲ್ಲ ಅದು ಓಕೆ 7 ಆರ್ ಶಾರ್ಟ್ ಆ್ಯಂಡ್ 5 ಆರ್ ಲಾಂಗ್ ವಾವಲ್ಸ್ ಜಸ್ಟ್ ಆ್ಯಸ್ ಇನ್ ಕನ್ನಡ ವಿ ಹ್ಯಾವ್ ಶಾರ್ಟ್ ಆ್ಯಂಡ್ ಲಾಂಗ್ ಸೌಂಡ್ಸ್ ಆ ಆ ಓಕೆ ಇನ್ ಇಂಗ್ಲೀಷ್ ಆಲ್ಸೋ ವಿ ಹ್ಯಾವ್ ಶಾರ್ಟ್ ಆ್ಯಂಡ್ ಲಾಂಗ್ ವಾವಲ್ಸ್ ಫಾರ್ ಎಕ್ಸಾಂಪಲ್ ಅಂಡರ್ ಆ ಆ ಸೌಂಡ್ ಬರ್ತದೆ ಅಂಡರ್ ಆಮೇಲೆ ಆ ಆಟ್ ಎ ಆರ್ ಟಿ ಆ ಸ್ಮಾಲ್ ಆ ಬಿಗ್ ಆ ಓಕೆ ದೆನ್ ಹೌ ಮೆನಿ ಕಾನ್ಸನೆಂಟ್ಸ್ ಆರ್ ದೇರ್ ದೇರ್ ಆರ್ 21 ಕಾನ್ಸನೆಂಟ್ಸ್ 5 ವಾವಲ್ಸ್ ಹೋದ್ರೆ ಬಾಕಿ ಎಲ್ಲ ಕಾನ್ಸನೆಂಟ್ಸೇ 21 ಕಾನ್ಸನೆಂಟ್ಸ್ ಹ್ಯಾವಿಂಗ್ 24 consonant sounds called contoids.
CONTOIDS. Okay, vocoids and contoids. So 21 consonants, 24 consonant sounds or vocoids. Okay, out of these 24 consonant sounds, 15 are called voiced, V-O-I-C-E-D, voiced, and 9 are voiceless. ಇದು ಕ್ಲಾಸಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಜಸ್ಟ್ ನೋಟ್ ಡೌನ್, 21 ಕಾನ್ಸನೆಂಟ್ಸ್, 24 ಕಾನ್ಸನೆಂಟ್ ಸೌಂಡ್ಸ್ ಕಾಲ್ಡ್ ವಾಕಾಯ್ಡ್ಸ್. ಔಟ್ ಆಫ್ ದೀಸ್ 15 ಆರ್ ವಾಯ್ಸ್ಡ್ ಆ್ಯಂಡ್ 9 ಆರ್ ವಾಯ್ಸ್ಲೆಸ್. ಸೊ ವೆರಿ ಇಂಪಾರ್ಟೆಂಟ್. ದ ಥರ್ಡ್ ಒನ್ ಈಸ್ ಗ್ರಾಮ್ಯಾಟಿಕಲ್ ಫಂಕ್ಷನ್. ಸಿ ದ ಸ್ಕ್ರೀನ್, ಟೆಕ್ಸ್ಟ್ ಬುಕ್ ಇದ್ರೆ ಟೆಕ್ಸ್ಟ್ ಬುಕ್ ನೋಡ್ರಿ, ಇಲ್ಲಾಂದ್ರೆ ಸ್ಕ್ರೀನ್ ನೋಡ್ರಿ. ಗ್ರಾಮ್ಯಾಟಿಕಲ್ ಫಂಕ್ಷನ್, ಎವ್ರಿ ವರ್ಡ್ ಹಸ್ ಗಾಟ್ ಸಮ್ ಗ್ರಾಮ್ಯಾಟಿಕಲ್ ಫಂಕ್ಷನ್. ದ ಲೆಟರ್ ಆರ್ ದ ಲೆಟರ್ಸ್ ಆಫ್ಟರ್ ದ ಪ್ರೊನೌನ್ಸಿಯೇಷನ್ ಟೆಲ್ ದ ಪಾರ್ಟ್ಸ್ ಆಫ್ ಸ್ಪೀಚ್. ಓಕೆ, ಫಸ್ಟ್ ವರ್ಡ್ ವಿಲ್ ಬಿ ದೇರ್, ಅಲ್ಲಿ ಸ್ಪೆಲ್ಲಿಂಗ್ ಬರ್ತದೆ, ಸ್ಪೆಲ್ಲಿಂಗ್ ಆದಮೇಲೆ ಪ್ರೊನೌನ್ಸಿಯೇಷನ್ ಕೊಟ್ಟಿರ್ತಾರೆ ಫೊನೆಟಿಕ್ಸಲ್ಲಿ, ಅದಾದಮೇಲೆ ದೆರ್ ವಿಲ್ ಬಿ ಎ ಸ್ಮಾಲ್ ಲೆಟರ್ ವಿಚ್ ಟೆಲ್ಸ್ ದ ಪಾರ್ಟ್ ಆಫ್ ಸ್ಪೀಚ್. ಓಕೆ, ನಾರ್ಮಲಿ ಅಬ್ರಿವಿಯೇಷನ್ಸ್ ಆರ್ ಯೂಸ್ಡ್, ಶಾರ್ಟ್ ಫಾರ್ಮ್ಸ್ ಆರ್ ಯೂಸ್ಡ್. ವಾಟ್ ಆರ್ ದ ಅಬ್ರಿವಿಯೇಷನ್ಸ್? ಟೆಕ್ಸ್ಟ್ ಬುಕ್ಕಲ್ಲಿ ಇದೆ ನೋಡ್ರಿ, ವಾಟ್ ದಟ್ PL, ಐ ಥಿಂಕ್ ಇಟ್ ಇಸ್ ಇನ್ ದ ನೆಕ್ಸ್ಟ್ ಪೇಜ್. ಜಸ್ಟ್ ಟೇಕ್ ಔಟ್, ಟೇಕ್ ಶಾರ್ಟ್ ಫಾರ್ಮ್ಸ್ ಎಲ್ಲಿ ಬರ್ತದೆ ನೋಡಿ, ಹಾಂ ಇಯರ್ ಪೇ ನಂಬರ್ 49 ಬಾಟಮ್, 49ಲ್ಲಿ ಕೆಳಗೆ ನೋಡ್ರಿ. ಹಾಂ, PL ಮೀನ್ಸ್ ಪ್ಲೂರಲ್, ವಿ ಮೀನ್ಸ್ ವರ್ಬ್, PREP ಪ್ರಿಪೋಸಿಷನ್, PP ಪಾಸ್ ಪಾರ್ಟಿಸಿಪಲ್, ADJ ಅಡ್ಜೆಕ್ಟಿವ್, STH ಸಮಥಿಂಗ್, ಆಮೇಲೆ 3 ದಟ್ ಈಸ್ ಆಲ್ಮೋಸ್ಟ್ ಈಕ್ವಲ್ ಟು ಸಿಂಬಲ್. ದೆನ್ 7th ಒನ್ ಈಸ್ NU, ದಟ್ ಮೀನ್ಸ್ ನೌನ್ ಅನ್ಕೌಂಟಬಲ್. ಆಮೇಲೆ NC ನೌನ್ ಕೌಂಟಬಲ್, SB ಸಂಬಡಿ, ADV ಆಡ್ವರ್ಬ್. ಓಕೆ, ಸೊ ದೀಸ್ ಆರ್ ದ ಶಾರ್ಟ್ ಫಾರ್ಮ್ಸ್ ಆ್ಯಂಡ್ ದೇ ಆರ್ ಯು ಗಿವನ್ ಇನ್ ದ ಡಿಕ್ಷನರಿ. ಆವಾಗ ನಿಮಗೆ ಗೊತ್ತಾಗ್ತದೆ, ಓಹ್ ಇದು ನೌನಾ, ಇದು ಪ್ರೊನೌನಾ, ಇದು ವರ್ಬಾ, ಇದು ಅಡ್ಜೆಕ್ಟಿವಾ, ಏನು ಗೊತ್ತಾಗುತ್ತೆ ನಿಮಗೆ. ಸೊ ದೀಸ್ ಅಬೌಟ್ ದ ಗ್ರಾಮ್ಯಾಟಿಕಲ್ ಫಂಕ್ಷನ್. ಥರ್ಡ್ ಒನ್ ಏನು? ಗ್ರಾಮ್ಯಾಟಿಕಲ್ ಫಂಕ್ಷನ್. ಓಕೆ, ನೆಕ್ಸ್ಟ್ ಒನ್ ಇಸ್ ಮೀನಿಂಗ್. ಸೀರೆ ಚಾರ್ಟ್ ಮೀನಿಂಗ್, ಡಿಕ್ಷನರಿ ಗಿವ್ಸ್ ದ ಮೀನಿಂಗ್ ಆಫ್ ದ ವರ್ಡ್ ಆಲ್ಸೋ. ದ ಡೆಫಿನಿಷನ್ ಟೆಲ್ಸ್ ದ ಮೀನಿಂಗ್ ಆಫ್ ದ ವರ್ಡ್. ದ ಡೆಫಿನಿಷನ್ ಟೆಲ್ಸ್ ದ ಮೀನಿಂಗ್ ಆಫ್ ದ ವರ್ಡ್. ವೆನ್ ಅ ವರ್ಡ್ ಹ್ಯಾಸ್ ಮೋರ್ ದನ್ ಒನ್ ಮೀನಿಂಗ್, ದ ಡೆಫಿನಿಷನ್ಸ್ ಆರ್ ನಂಬರ್ಡ್. ಒಂದು ವರ್ಡ್ಗೆ ಎರಡು ಮೂರು ಅರ್ಥ ಇದ್ದರೆ ನಂಬರ್ 1, ನಂಬರ್ 2, ನಂಬರ್ 3, ನಂಬರ್ 4 ಅಂತ ಆಗ್ತಾ ಇರ್ತಾರೆ. ಓಕೆ, ಸಮ್ ಡೆಫಿನಿಷನ್ಸ್ ಹ್ಯಾವ್ ಅನ್ ಎಕ್ಸಾಂಪಲ್ ಸೆಂಟೆನ್ಸ್. ಕೆಲವು ಡೆಫಿನಿಷನ್ಸ್ಗೆ ಮೀನಿಂಗ್ಸ್ಗೆ ಎಕ್ಸಾಂಪಲ್ಸ್ ಕೊಡ್ತಾರೆ, ಸೋ ದಟ್ ಯು ಕ್ಯಾನ್ ಅಂಡರ್ಸ್ಟ್ಯಾಂಡ್ ಮಚ್ ಬೆಟರ್. ಓಕೆ, ದಟ್ ಇಸ್ ಜನರಲಿ ಗಿವನ್ ಇನ್ ಅನ್ಅಬ್ರಿಡ್ಜ್ ಡಿಕ್ಷನರಿ ವೇರ್ ಎಕ್ಸಾಂಪಲ್ಸ್ ಆರ್ ಗಿವನ್. ಫಾರ್ ಎಕ್ಸಾಂಪಲ್, ನಿಮ್ಮ ನೆಕ್ಸ್ಟ್ ಪೇಜ್ ನೋಡ್ರಿ, ನೆಕ್ಸ್ಟ್ ಪೇಜಲ್ಲಿ ಏನಿದೆ, ಐ ವಿಲ್ ಜಸ್ಟ್ ಕಮ್ ಟು ದ್ಯಾಟ್. ಇದಾದ ಮೇಲೆ ನೆಕ್ಸ್ಟ್ ಪೇಜ್ ಬರ್ತದೆ ನೋಡ್ರಿ. ಕೊಲ್ಯಾಪ್ಸ್. ಓಕೆ, ದ ವರ್ಡ್ ಕೊಲ್ಯಾಪ್ಸ್ ಇನ್ನು ನೆಕ್ಸ್ಟ್ಗೆ. ಪೇಜ್ ನಂಬರ್ 51ಗೆ ಹೋಗಬೇಕು. ಸಿ ಕೊಲ್ಯಾಪ್ಸ್, ಕೊಲ್ಯಾಪ್ಸ್ ಆದಮೇಲೆ ದೇರ್ ಈಸ್ ಅ ಫೊನೆಟಿಕ್ಸ್. ಫ್ರೆಂಡ್, ಫೊನೆಟಿಕ್ಸ್ ಬರೆಯುವಾಗ ಎರಡು ಗೆರೆ ಹಾಕಿ ಬರೀಬೇಕು. ಒಂದು ಗೆರೆ ಹಾಕಿದ್ದಾರೆ ಅಂದರೆ K, ಇ ಉಲ್ಟಾ, ಎಲ್ ಎ ಇ ಪಿ ಎಸ್, ಇದು ಫೊನೆಟಿಕ್ಸ್. ಇದು ಅಂದರೆ ಸೌಂಡ್, ಅದು ಕೆಲ್ಯಾಪ್ಸ್, ಕೆಲ್ಯಾಪ್ಸ್. ಓಕೆ, ಅದಾದಮೇಲೆ ಯಾವುದು ಗ್ರಾಮ್ಯಾಟಿಕಲ್ ಫಂಕ್ಷನ್, ದಟ್ ಈಸ್ ವರ್ಬ್. ಅದು ನೌನಾಗಿ ಯೂಸ್ ಮಾಡ್ಬೋದು, ವರ್ಬ್ ಆಗಿ ಯೂಸ್ ಮಾಡ್ಬೋದು. ಓಕೆ, ಅದಾದಮೇಲೆ ಎಕ್ಸಾಂಪಲ್ಸ್ ಕೊಟ್ಟಿದ್ದಾರೆ, ವರ್ಬ್ ಆಗಿ ಒಂದು ಕೆಲವು ಎಕ್ಸಾಂಪಲ್ಸ್, ನೌನಾಗಿ ಕೆಲವು ಎಕ್ಸಾಂಪಲ್ಸ್. ಐ ವಿಲ್ ಅಗೇನ್ ಕಮ್ ಟು ದ್ಯಾಟ್. ಓಕೆ, ನೌ ಅಗೇನ್ ಕಮ್ ಬ್ಯಾಕ್ ಟು ದ ಹೌ ಟು ರೆಫರ್ ಟು ಅ ಡಿಕ್ಷನರಿ. ಸ್ಟಾರ್ಟಿಂಗ್ ಬರಬೇಕು. ಹಾಂ, ಹೌ ಟು ರೆಫರ್ ಎ ವರ್ಡ್. ಒಂದು ಡಿಕ್ಷನರಿ ತೊಗೊಂಡು ಹೆಂಗೆ ರೆಫರ್ ಮಾಡುವುದು. ನಾನು ನಾರ್ಮಲಿ ಕ್ಲಾಸಲ್ಲಿ ಐ ಆಸ್ ದ ಸ್ಟೂಡೆಂಟ್ಸ್ ಟು ಬ್ರಿಂಗ್ ಡಿಕ್ಷನರಿ, ಅಲ್ಲೇ ನಾವು ಪ್ರಾಕ್ಟೀಸ್ ಕೊಡ್ತೀವಿ ಫಾಸ್ಟಾಗಿ, ಸೊ ದಟ್ ಯು ಕ್ಯಾನ್ ಈಸಿಲಿ ಫೈಂಡ್ ಔಟ್.
The first of all, alphabetical arrangement. Screen only. First one, you know, alphabetical arrangements. All the entries in the dictionary are arranged in alphabetical order. Alphabetical order le irutade. All the entries, all the words, one by one, alphabetical order le kottirthare. Words are arranged according to their first letter. First letter nu irutare. Okay. ಅದಾದ ಮೇಲೆ ಎರಡು ವರ್ಡ್ಸ್ ಒಂದೇ ಇದ್ದರೆ ಸೆಕೆಂಡ್ ಲೆಟ್ರಿಗೆ ಹೋಗ್ತಾರೆ, ಎರಡು ಸೆಕೆಂಡ್ ಲೆಟ್ರ್ ಸೇಮ್ ಇದ್ದರೆ ಥರ್ಡ್ ಲೆಟ್ರಿಗೆ ಹೋಗ್ತಾರೆ. ದೆನ್ ಯು ಗಿವ್ ಆಲ್ಫಬೆಟಿಕಲ್ ಅರೇಂಜ್ಮೆಂಟ್. ಫಾರ್ ಎಕ್ಸಾಂಪಲ್, ವರ್ಡ್ಸ್ ಬಿಗಿನಿಂಗ್ ವಿತ್ ದ ಸೇಮ್ ಲೆಟರ್ ಆರ್ ಅರೇಂಜ್ಡ್ ಅಕಾರ್ಡಿಂಗ್ ಟು ದ ಸೆಕೆಂಡ್ ಲೆಟರ್. ಫಾರ್ ಎಕ್ಸಾಂಪಲ್, ಅಲ್ಲಿ ಬುಕ್ಕಲ್ಲಿ ನೋಡಿಕೊತಾಗ್ತದೆ, ಏಬಲ್ ಆಕ್ಷನ್ ಅಡೋರ್. ಏಬಲ್ ಎ ಆದಮೇಲೆ ಬಿ ಬರ್ತದೆ, ಸೆಕೆಂಡ್ ವರ್ಡಲ್ಲಿ ಎ ಆದಮೇಲೆ ಸಿ ಬರ್ತದೆ, ಥರ್ಡ್ ವರ್ಡಲ್ಲಿ ಎ ಆದಮೇಲೆ ಡಿ ಬರ್ತದೆ. ದಟ್ ಮೀನ್ಸ್ ಆಲ್ಫಬೆಟಿಕಲ್ ಆರ್ಡರ್ ಹಿಂಗೆ ಬರಬೇಕು. ಫಸ್ಟ್ ಈಸ್ ಏಬಲ್ ಆಕ್ಷನ್ ಅಡೋರ್. ನೆಕ್ಸ್ಟ್ ವಿಲ್ ಸ್ಟಡಿ ಅಬೌಟ್ ದ ಗೈಡ್ ವರ್ಡ್ಸ್. ಓಕೆ, ಗೈಡ್ ವರ್ಡ್ಸ್ ಅಂದರೆ ಆನ್ ದ ಟಾಪ್ ಆಫ್ ಎವ್ರಿ ಪೇಜ್, ಆನ್ ದ ಟಾಪ್ ಆಫ್ ಎವ್ರಿ ಪೇಜ್, ಆನ್ ದ ಟಾಪ್ ಆಫ್ every page you will find two words in bold type. Okay, every page dictionary takondre page starting mele mooliyalli ikkada ond word akkada ond word kaanutade. Okay, words are arranged according bold. The word on the left is found as the first word on the page. Now I told you two words will be there, left side ondu right side ondu. Left side iru word yavudu gotta, aa page alli first word. ರೈಟ್ ಸೈಡ್ ಇರೋ ವರ್ಡ್ ಯಾವುದು ಗೊತ್ತಾ, ಆ ಪೇಜಲ್ಲಿ ಲಾಸ್ಟ್ ವರ್ಡ್. ಸಪೋಸ್ ನಿಮಗೆ ಬೇಕಾಗಿರೋ ವರ್ಡ್ ಮಧ್ಯದಲ್ಲಿ ಇದ್ದರೆ ಆ ಪೇಜಲ್ಲೇ ಹುಡುಕ್ಬೇಕು. ದಟ್ ಈಸ್ ವೈ ಇಟ್ ಇಸ್ ಅ ಗೈಡ್ ವರ್ಡ್. ಓಕೆ, ನೀವು ಡಿಕ್ಷನರಿ ತೊಗೊಂಡ್ರೆ ಗೈಡ್ ವರ್ಡ್ಸ್ ನೋಡಬೇಕು, ಈ ಮೂಲೆ ಆ ಮೂಲೆಗೆ ನೋಡಬೇಕು. ನೀವೇನು ನೋಡ್ತೀರಾ ಅದು ನೋಡೋಕಿದ್ರೆ ಆ ಪೇಜ್ಗೆ ಹೋಗ್ರಿ, ಇಲ್ಲಾಂದರೆ ಡೋಂಟ್ ವೇಸ್ಟ್ ದ ಟೈಮ್, ಗೋ ಟು ದ ನೆಕ್ಸ್ಟ್ ಪೇಜ್. ಓಕೆ, ಸೊ ದೆ ಗೈಡ್ ಯು ಟು ದ ವರ್ಡ್ ಯು ಆರ್ ಲುಕಿಂಗ್ ಫಾರ್. ಸೊ ವಿಚ್ ಆರ್ ದ ಗೈಡ್ ವರ್ಡ್ಸ್? The two words on the top of the each page in the dictionary. Left side iruvadu the first word in that page, right side iruvadu the last word in the page. So they are guiding you to refer to the word. Next, entry word. Entry, each word defined in the dictionary is called an entry word. For example, ondu word bandre adad mele it has got different forms. ಓಕೆ, ಕೊಲ್ಯಾಪ್ಸ್, ಕೊಲ್ಯಾಪ್ಸಿಬಲ್, ಕೊಲ್ಯಾಪ್ಸ್, ಈ ಥರ ಫಸ್ಟ್ ವರ್ಡ್ ಈಸ್ ಕಾಲ್ಡ್ ಆಸ್ ಎಂಟ್ರಿ ವರ್ಡ್. ದ ಎಂಟ್ರಿ ವರ್ಡ್ ಇಸ್ ಪ್ರಿಂಟೆಡ್ ಇನ್ ಡಾರ್ಕ್, ಡಾರ್ಕಲ್ಲಿ ಪ್ರಿಂಟ್ ಆಗಿರ್ತದೆ. ದ ಸ್ಪೆಲ್ಲಿಂಗ್ ಆಫ್ ದ ವರ್ಡ್ ಕಮ್ಸ್ ರೈಟ್ ಆಫ್ ದ ಎಂಟ್ರಿ. ಅದಾದಮೇಲೆ ದ ಸ್ಪೆಲ್ಲಿಂಗ್ ಬರುತ್ತದೆ. ದ ಸ್ಪೆಷಲ್ ಸ್ಪೆಲ್ಲಿಂಗ್ ಶೋಸ್ ದ ವರ್ಡ್ಸ್ ಪ್ರೊನೌನ್ಸಿಯೇಷನ್, ಹೌ ಟು ಪ್ರೊನೌನ್ಸ್ ಇಟ್. ಅದಾದಮೇಲೆ ಎರಡು ಗೆರೆ ಹಾಕಿ ಪ್ರೊನೌನ್ಸಿಯೇಷನ್ ಬರೆದಿರ್ತಾರೆ ಫೊನೆಟಿಕ್ಸಲ್ಲಿ. ದಟ್ ಈಸ್ ದ ಪ್ರೊನೌನ್ಸಿಯೇಷನ್. ದೆನ್ ಅದಾದಮೇಲೆ ವಿ ಹ್ಯಾವ್ ಒನ್ ಆರ್ ಟೂ ಲೆಟರ್ಸ್ ವಿಚ್ ಟೆಲ್ ದ ಪಾರ್ಟ್ ಆಫ್ ಸ್ಪೀಚ್. ನೌನ, ವರ್ಬ, ಅಡ್ಜೆಕ್ಟಿವ, ಅಡ್ವರ್ಬ ಅಂತ ತೋರಿಸ್ತದೆ. ಜನರಲಿ ಅಬ್ರಿವಿಯೇಷನ್ಸ್ ಆರ್ ಯೂಸ್ಡ್. ದ ಡೆಫಿನಿಷನ್ ಟೆಲ್ಸ್ ದ ಮೀನಿಂಗ್ ಆಫ್ ದ ವರ್ಡ್. ಅದಾದಮೇಲೆ ಡೆಫಿನಿಷನ್ ವಾಟ್ ಈಸ್ ದ ಮೀನಿಂಗ್ ಆಫ್ ದ ವರ್ಡ್ ಕೊಡ್ತದೆ. When the word has more than one meaning, the definitions are numbered. Starting ನಾನು ಹೇಳಿಲ್ವ, ಸಪೋಸ್ ಎರಡು ಮೂರು ಮೀನಿಂಗ್ ಇದ್ದರೆ ದಟ್ ಒನ್ ಟೂ ತ್ರೀ ಫೋರ್ ನಂಬರ್ ಮಾಡಿ ಮೀನಿಂಗ್ಸನ್ನು ಕೊಡ್ತಾರೆ ಅವರು. ಓಕೆ, ಸಮ್ ಡೆಫಿನಿಷನ್ಸ್, ಸಮ್ ಡಿಕ್ಷನರೀಸ್ ದೇ ಶೋ ದ ಇನ್ಫ್ಲೆಕ್ಟೆಡ್ ಫಾರ್ಮ್ಸ್ ಆಫ್ ದ ವರ್ಡ್. ಇನ್ಫ್ಲೆಕ್ಟೆಡ್ ಫಾರ್ಮ್ಸ್, ಐ ಎನ್ ಜಿ ಫಾರ್ಮ್, ಇ ಡಿ ಫಾರ್ಮ್, ಪಾಸ್ಟ್ ಟೆನ್ಸ್ ಫಾರ್ಮ್ಸ್, ದೇ ಆರ್ ಕಾಲ್ಡ್ ಆಸ್ ಇನ್ಫ್ಲೆಕ್ಟೆಡ್ ಫಾರ್ಮ್ಸ್. ಓಕೆ, ವಾಕ್, ವಾಕಿಂಗ್, ವಾಕ್ಡ್, ಇದೆಲ್ಲ ಇನ್ಫ್ಲೆಕ್ಟೆಡ್ ಫಾರ್ಮ್ಸ್ ಅದು. ಆ್ಯಂಡ್ ಸಮ್ ಡೆಫಿನೇಷನ್ಸ್ ಹ್ಯಾವ್ ಅನ್ ಎಕ್ಸಾಂಪಲ್ ದಟ್ ಶೋಸ್ ಹೌ ದ ವರ್ಡ್ ಈಸ್ ಯೂಸ್ಡ್. ಆ್ಯಂಡ್ ಸಮ್ ಬಿಗ್ ಡಿಕ್ಷನರೀಸಲ್ಲಿ ದೇ ಆಲ್ಸೋ ಗಿವ್ ದಿಸ್ ಥಿಂಗ್, ಎಕ್ಸಾಂಪಲ್ಸ್ ಆಫ್ ಸೆಂಟೆನ್ಸಸ್, ಸೊ ದಟ್ ನಿಮಗೆ ಅರ್ಥ ಆಗಲಿ ಅಂದ್ಬಿಟ್ಟು. ಆಮೇಲೆ ದೇರ್ ಇಸ್ ಅ ಡಿಕ್ಷನರಿ, ಐ ಮೀನ್ ಸ್ಕ್ರೀನ್ ನೋಡ್ರಿ. ಯು ಅರೇಂಜ್ ದೀಸ್ ವರ್ಡ್ಸ್, ಅರೇಂಜ್ ದ ಫಾಲೋಯಿಂಗ್ ವರ್ಡ್ಸ್ ಆಸ್ ದೇ ವುಡ್ ಅಪಿಯರ್ ಇನ್ ಎ
dictionary. Okay, starvation, fatty, calories, vegetarian, nutrition, dairy, protein, pumpkin, preserve, pepper, peel, potato. Okay, ಅದು ಅಂದರೆ 12 ವರ್ಡ್ಸ್ ಅದರ್. ಸೊ ಇದನ್ನು ನೀವು ಫಸ್ಟ್ ಲೆಟರ್ ತೊಗೊಳ್ಬೇಕು, ಆಮೇಲೆ ಅದೇ ಲೆಟ್ರಲ್ಲಿ ಎಷ್ಟು ವರ್ಡ್ಸ್ ಇದೆ ಹುಡುಕ್ಬೇಕು, ಅದಾದ ಮೇಲೆ ಅರೇಂಜ್ ಮಾಡಬೇಕು. ಓಕೆ, ಐ ಹ್ಯಾವ್ ಅರೇಂಜ್ಡ್, ನಾನು ಹೇಳ್ತೀನಿ, ನೀವು ನಂಬರ್ ಹಾಕ್ರಿ ಸಾಕು. ಫಸ್ಟ್ ಒನ್ ಇಸ್ ಕ್ಯಾಲರೀಸ್, ಯಾಕಂದರೆ ಎ ಇಲ್ಲ ಬಿ ಇಲ್ಲ ಸಿನೇ ಸ್ಟಾರ್ಟ್ ಆಗ್ಬೋದು. ಕ್ಯಾಲರೀಸ್ ನಂಬರ್ ಒನ್. ನಂಬರ್ ಟೂ ಡೈರಿ. ನಂಬರ್ ತ್ರೀ ಫ್ಯಾಟಿ. ನಂಬರ್ ಫೋರ್ ನ್ಯೂಟ್ರೀಷನ್. ನಂಬರ್ ಫೈವ್ ಪೀಲ್. ನಂಬರ್ ಸಿಕ್ಸ್ ಪೆಪ್ಪರ್. ನಂಬರ್ ಸೆವೆನ್ ಪೊಟೇಟೋ. ನಂಬರ್ ಏಯ್ಟ್ ಪ್ರಿಸರ್ವ್. ನಂಬರ್ ನೈನ್ ಪ್ರೋಟೀನ್. ನಂಬರ್ ಟೆನ್ ಪಂಪ್ಕಿನ್. ನಂಬರ್ ಲೆವೆನ್ ಸ್ಟಾರ್ವೇಷನ್. ನಂಬರ್ ಟ್ವೆಲ್ವ್ ವೆಜಿಟೇರಿಯನ್. ಐ ಹೋಪ್ ಯು ಹ್ಯಾವ್ ನಂಬರ್ಡ್. ಅದಾದ ಮೇಲೆ ನೀವು ನಿಧಾನವಾಗಿ ನೋಡ್ರಿ ಯಾವುದು ಫಸ್ಟ್ ಸೆಕೆಂಡ್ ಯಾಕೆ ಬಂದಿದೆ ಅದು ನೀವು ಕ್ಯಾನ್ ಫೈಂಡ್ ಔಟ್. ಓಕೆ, ನೆಕ್ಸ್ಟ್ ದೆನ್ ವಿ ಕಮ್ ಟು ದ ಎಕ್ಸಸೈಸ್ ದೇರ್. ಸಿ ಹಿಯರ್ ದೇರ್ ಇಸ್ ಅ ವರ್ಡ್ ಅಂಡ್ ದ ಗೈಡ್ ವರ್ಡ್ಸ್. ನೀವೇನು ಮಾಡಬೇಕು, ಡಿಕ್ಷನರಿ ತೊಗೊಂಡು ಈ ಕೆಲಸ ಮಾಡಬೇಕು. ವರ್ಡ್ ಇಸ್ ಬಫಲೋ. ಸೆಕೆಂಡ್ ಇಸ್ ಎಲಿಮೆಂಟ್, ಫಾರೆಸ್ಟ್, ಲ್ಯಾಂಗ್ವೇಜ್, ಪರ್ಸುವೇಡ್. ದೆನ್ ಟೇಕ್ ದ ಡಿಕ್ಷನರಿ, ಫಸ್ಟ್ ಗೋ ಫಾರ್ ದ ಬಿ. ಬಿನಲ್ಲಿ ಬಫಲೋ ಇರುತ್ತಲ್ವಾ, ಆಮೇಲೆ ಮೇಲೆ ನೋಡ್ರಿ, ಫಸ್ಟ್ ವರ್ಡ್ ಅಂಡ್ ಲಾಸ್ಟ್ ವರ್ಡ್. ಫಸ್ಟ್ ವರ್ಡನ್ನು ಇಲ್ಲಿ ಬರೀಬೇಕು, ಸೆಕೆಂಡ್ ವರ್ಡನ್ನು ಇಕಡೆ ಬರೀಬೇಕು. ಓಕೆ, ಆ್ಯಂಡ್ ದೇ ಆರ್ ದ ಗೈಡ್ ವರ್ಡ್ಸ್. ಗೈಡ್ ವರ್ಡ್ಸ್ ಯಾವುದು, ಆ ಪೇಜಲ್ಲಿ ಲೆಫ್ಟ್ ಹ್ಯಾಂಡ್ ಬರುವುದು ಫಸ್ಟ್ ವರ್ಡ್ ಆಫ್ ದ ಪೇಜ್, ರೈಟ್ ಹ್ಯಾಂಡ್ ಬರುವುದು ಲಾಸ್ಟ್ ವರ್ಡ್ ಆಫ್ ದ ಪೇಜ್. ಆ್ಯಂಡ್ ದೀಸ್ ಟೂ ವರ್ಡ್ಸ್ ಆರ್ ಕಾಲ್ಡ್ ಗೈಡ್ ವರ್ಡ್ಸ್. ಇದು ನೀವೇನು ಮಾಡಬೇಕು, ಟೇಕ್ ಎ ಡಿಕ್ಷನರಿ. ಓಕೆ, ಸಣ್ಣ ಡಿಕ್ಷನರಿ ಅಲ್ಲ, ನಾರ್ಮಲ್ ಡಿಕ್ಷನರಿ ಯು ಟೇಕ್ ವೇರ್ ಥಿಂಗ್ಸ್ ಆರ್ ಗಿವನ್. ಓಕೆ, ಲುಕ್ ಫಾರ್ ದ ವರ್ಡ್ ಬಫಲೋ. ಬಫಲೋನ್ ಹುಡುಕುವಾಗ ಮೇಲೆ ನೋಡ್ರಿ, ಎರಡು ಮೂಲೆಯಲ್ಲಿ ಲೆಫ್ಟಲ್ಲಿ ಒಂದು ಇರ್ತದೆ, ರೈಟಲ್ಲಿ ಒಂದು ವರ್ಡ್ ಇರ್ತದೆ, ಅದು ಎರಡು ಗೈಡ್ ವರ್ಡ್ಸ್. ಅದನ್ನು ನೀವು ಇದರಲ್ಲಿ ಬರೀಬೇಕು, ಈ ಬುಕ್ಕಲ್ಲಿ ಬರೀಬೇಕು, ನ್ಯೂರ್ ವರ್ಕ್ ಬುಕ್ಕಲ್ಲಿ. ನೀವು ಎನ್ ಯು ಕಮ್ ಟು ದ ಕಾಲೇಜ್ ಐ ವಿಲ್ ಚೆಕ್ ಅಪ್ ಆಲ್ ದೀಸ್. ಓಕೆ, ಸುಮ್ಮನೆ ನೋಡೋದಲ್ಲ ವೀಡಿಯೋ, ಯು ಮಸ್ಟ್ ಆಲ್ಸೋ, ನಿಮಗೆ ಬುಕ್ಸ್ ಕೊಟ್ಟಿದ್ದಾರೆ, ಕೋರ್ಸ್ ಬುಕ್ ಕೊಟ್ಟಿದ್ದಾರೆ, ವರ್ಕ್ ಬುಕ್ ಕೊಟ್ಟಿದ್ದಾರೆ. ಆ್ಯಂಡ್ ಐ ಹ್ಯಾವ್ ಆಲ್ವೇಸ್ ಟೋಲ್ಡ್ ಯು, ಯು ದೋಸ್ ಹು ವಾಂಟ್ ಗೈಡ್ ದೇ ಕ್ಯಾನ್ ಟೇಕ್ ಫ್ರಮ್ ಮೀ, ಕಮ್ ಟು ದ ಕಾಲೇಜ್ ಆ್ಯಂಡ್ ಟೇಕ್ ಫ್ರಮ್ ಮೀ. ಓಕೆ, ದೆನ್ ಓನ್ಲಿ ಯು ಕ್ಯಾನ್ ಸ್ಕೋರ್ ವೆಲ್ ಇನ್ ದ ಎಕ್ಸಾಮ್. ಬಟ್ ದೀಸ್ ಎಕ್ಸಸೈಸನ್ನು ನೀವೇ ಮಾಡಬೇಕು. ನೆಕ್ಸ್ಟ್ ಅಬ್ರಿವಿಯೇಷನ್ಸ್ ಆಲ್ರೆಡಿ ನಾನು ಮಾಡಿದ್ದೀನಿ. ದಟ್ ಈಸ್ ಪಿ ಎಲ್ ಪ್ಲೂರಲ್, ಪಿ ಪಿ ಪಾಸ್ ಪಾರ್ಟಿಸಿಪಲ್, ತ್ರೀ ಆಲ್ಮೋಸ್ಟ್, ಫೋರ್ ಫಾರ್ಮಲ್, ಫೈವ್ ವರ್ಬ್, ಸಿಕ್ಸ್ ಅಡ್ಜೆಕ್ಟಿವ್, ಸೆವೆನ್ ನೌನ್ ಅನ್ಕೌಂಟಬಲ್, ಏಯ್ಟ್ ನೌನ್ ಕೌಂಟಬಲ್, ನೈನ್ ಪ್ರಿಪೊಸಿಷನ್, ಟೆನ್ ಸಮ್ಥಿಂಗ್, ಇಲೆವೆನ್ ಸಂಬಡಿ, ಟ್ವೆಲ್ವ್ ಆಡ್ವರ್ಬ್. ಓಕೆ, ಸೊ ದಿಸ್ ಪಾರ್ಟ್ ಇಸ್ ಓವರ್. ನೌ ಸಿ ದಿಸ್ ಸೆಂಟೆನ್ಸಸ್, ದೇರ್ ಆರ್ ಫೈವ್ ಸೆಂಟೆನ್ಸಸ್. ಓಕೆ, ವಿತ್ ದ ವರ್ಡ್ ಕೊಲ್ಯಾಪ್ಸ್, ಕೊಲ್ಯಾಪ್ಸನ್ನು ಯೂಸ್ ಮಾಡಿದ್ದಾರೆ. ಆ್ಯಂಡ್ ಆಲ್ ದ ಫೈವ್ ಸೆಂಟೆನ್ಸಸ್ಸಲ್ಲಿ ದೇ ಹ್ಯಾವ್ ಡಿಫ್ರೆಂಟ್ ಡಿಫ್ರೆಂಟ್ ಮೀನಿಂಗ್ಸ್. ಸಿ ಆಲ್ ದ ಬಿಲ್ಡಿಂಗ್ಸ್ ಇನ್ ದ ಟೌನ್ ಕೊಲ್ಯಾಪ್ಸ್ಡ್ ಇನ್ ದ ಅರ್ಥ್ ಕ್ವೇಕ್. ಹಿಯರ್ ಕೊಲ್ಯಾಪ್ಸ್ ಮೀನ್ಸ್ ಬಿಲ್ಡಿಂಗ್ ಫೆಲ್ ಡೌನ್, ಎಲ್ಲ ಕೆಳಗೆ ಬಿದ್ದುಬಿಟ್ಟಿದೆ, ನಾಶವಾಗಿ ಬಿದ್ದಿದೆ, ಆ ಮೀನಿಂಗ್. ಇಟ್ಸ್ ಅ ವರ್ಬ್ ಹಿಯರ್. ನೆಕ್ಸ್ಟ್ ಒನ್, ಹಿ ಹ್ಯಾಡ್ ನ್ಯೂಮೇನಿಯಾ ಆ್ಯಂಡ್ ಒನ್ ಆಫ್ ಹಿಸ್ ಲಂಗ್ಸ್ ಕೊಲ್ಯಾಪ್ಸ್ಡ್. ಹಿಯರ್ ದ ಮೀನಿಂಗ್ ಈಸ್ ದ ಲಂಗ್ ಫೇಲ್ಡ್. ನ್ಯೂಮೋನಿಯಾ ಬಂದು ಲಂಗ್ ಹೋಗಿದೆ. ಓಕೆ, ಮೀನಿಂಗ್ ಇಸ್ ಸ್ಲೈಟ್ಲಿ ಡಿಫ್ರೆಂಟ್. ದ ಟೆರರಿಸ್ಟ್ ಕಾಸ್ಡ್ ಅ ಕೊಲ್ಯಾಪ್ಸ್ ಆಫ್ ಕಮ್ಯುನಿಕೇಷನ್ಸ್ ಇನ್ ದ ಫಿಶಿಂಗ್ ವಿಲೇಜ್. ಹಿಯರ್ ಇಟ್ ಇಸ್ ಅ ನೌನ್, ಕೊಲ್ಯಾಪ್ಸ್ ಇಸ್ ಅ ನೌನ್. ಬಟ್ ಏನರ್ಥ, ಬ್ರೇಕ್ ಡೌನ್, ಬ್ರೇಕ್ ಡೌನ್ ಆಫ್ ಕಮ್ಯುನಿಕೇಷನ್ಸ್. ಓಕೆ, ಮೀನಿಂಗ್ ಚೇಂಜ್ ಆಗುತ್ತೆ ನೋಡ್ರಿ. ಫೋರ್ತ್ ಒನ್, ದ ಚಿಲ್ಡ್ರನ್ ಕೊಲ್ಯಾಪ್ಸ್ ವಿತ್ ಲಾಫ್ಟರ್ ಆಸ್ ಎ ವಾಚ್ ದ ಕ್ಲೌನ್ಸ್ ಆಂಟಿಕ್ಸ್. ಇಯರ್ ವರ್ಬ್ ಇದು, ಕೊಲ್ಯಾಪ್ಸ್ಡ್ ಪಾಸ್ಟ್ ಟೆನ್ಸ್ ಫಾರ್ಮ್. ಹಿಯರ್ ಇಟ್ ಮೀನ್ಸ್ ದ ಚಿಲ್ಡ್ರನ್ ಸ್ಟಾರ್ಟೆಡ್ ಲಾಫಿಂಗ್, ಕೊಲ್ಯಾಪ್ಸ್ಡ್, ದೇ ವರ್ ಫಿಲ್ಡ್ ವಿತ್ ಲಾಫ್ಟರ್. ಫಿಫ್ತ್ ಒನ್, ದ ಕೊಲ್ಯಾಪ್ಸ್ ಆಫ್ ರುಪಿ ಕಾಸ್ಡ್
an economic crisis in the country. And the collapse means your fall. Rupee value kadimi aitalva, the fall of the rupee. So have you seen all the five sentences alli part of speech change agirudu, verb agirabodu, noun agirabodu, amele prathi ondu sentence alli no the meaning is different. So you must understand all this. Adike kelaga ondu table kottidara nodri. Adralli first one ge avare kottidara part of speech yavudu first sentence alli all the buildings in the town collapsed. Adu yavudu idu verb. Amele the sentence is talking about what? Buildings bagge. Okay, buildings. Dictionary meaning and the number for collapse. Dictionary meaning, that is to fall down, to fall suddenly. This is a dictionary meaning. Idu neevu one first page la kottidara nodri collapse gella different meanings alli refer maadi idanna fill up maadbeku. So adu first meaning adu. Adhe tara second one, second sentence nodri. He had pneumonia and one of his lungs collapsed. So verb yavudu samina collapsed yavudu verb baribeku. Number 2 nalli verb baridu amele talks about what? Lungs. Okay, second lungs baribeku amele dictionary meaning eno. It failed, the lungs failed. Okay, aduk takkanta yavudu number ನಿಮಗೆ ಇದು ಪೇಜ್ ನೋಡಿದ್ರೆ ಗೊತ್ತಾಗ್ತದೆ ನಿಮಗೆ. ಸೊ ಅದನ್ನು ಫಿಲಪ್ ಮಾಡಬೇಕು. ಥರ್ಡ್ ಒನ್ ನೋಡ್ರಿ, ದ ಟೆರರಿಸ್ಟ್ ಕಾಸ್ಡ್ ಎ ಕೊಲ್ಯಾಪ್ಸ್ ಆಫ್ ಕಮ್ಯುನಿಕೇಷನ್ಸ್. ಕೊಲ್ಯಾಪ್ಸ್, ಸೊ ಇದು ನೌನ್ ಬರೀರಿ. ಪಾರ್ಟ್ಸ್ ಆಫ್ ಸ್ಪೀಚ್ ಯಾವುದು? ನೌನ್. ಇಟ್ ಟಾಕ್ಸ್ ಅಬೌಟ್ ವಾಟ್? ಕಮ್ಯುನಿಕೇಷನ್ಸ್. ನೆಕ್ಸ್ಟ್ ಕಮ್ಯುನಿಕೇಷನ್ಸ್. ದೆನ್ ಅಬೌಟ್ ದ ಮೀನಿಂಗ್, ಬ್ರೇಕ್ ಡೌನ್. ಆಮೇಲೆ ಯಾವ ನಂಬರ್ ಇದೆ ಅದನ್ನು ಬರೀಬೇಕು. Fourth one, the children collapsed with laughter. Here again it is verb. Fourth one yavudu verb, past tense form. The children collapsed, verb. Amme yaru idu? The children. Next second column alli third meaning. Okay, page nodi meaning bariri. And last one is the collapse of rupee. Again collapse is a noun. ಓಕೆ, ಅದಾದಮೇಲೆ ವಾಟ್ ಈಸ್ ದ ವಾಟ್ ಇಟ್ ಟಾಕ್ಸ್ ಅಬೌಟ್? ರುಪಿ. ಆಮೇಲೆ ಮೀನಿಂಗ್ ಏನು? ಟು ದ ಕಮಿಂಗ್ ಡೌನ್, ಟು ಕಮ್ ಡೌನ್, ಟು ಫಾಲ್, ಆ ಮೀನಿಂಗ್ ಬರುತ್ತದೆ. ದಟ್ ಯು ಕ್ಯಾನ್ ಫೈಂಡ್ ಔಟ್ ಇನ್ ದ ಡಿಕ್ಷನರಿ, ಐ ಮೀನ್ ಫ್ರಮ್ ದಟ್ ಪೇಜ್. ಸೊ ದಿಸ್ ಇಸ್ ಹೌ ಯು ಮಸ್ಟ್ ಫಿಲ್ ಅಪ್ ದ ದಿಸ್ ಟೇಬಲ್. ಓಕೆ, ಇದು ಇಯರ್ ಸಿ ದ ಕೊಲಾಪ್ಸಸ್ ಆರ್ ಇಯರ್ ಓನ್ಲಿ. ಸೊ ಇರಿ, ಫಾರ್ ಎಕ್ಸಾಂಪಲ್ ಫಸ್ಟ್ ವರ್ಬ್ ಆಗಿದ್ರೆ ನಂಬರ್ ಒನ್ ಫಾಲ್ ಡೌನ್ ಆರ್ ಫಾಲ್ ಸಡನ್ಲಿ, ನಂಬರ್ ಟೂ ಮೀನಿಂಗ್ ಕೊಟ್ಟಿದಾರಲ್ವಾ ಅದನ್ನು ನೋಡಿ ನೀವು ಆ ನಂಬರ್ ಹಾಕ್ಬೇಕಲ್ಲಿ. ಓಕೆ, ನಂಬರ್ ಒನ್ನ, ನಂಬರ್ ಟೂನ, ನಂಬರ್ ತ್ರೀನ. ಸೊ ವಿತ್ ದಿಸ್ ಐ ಆಮ್ ಕಂಪ್ಲೀಟಿಂಗ್ ದಿಸ್ ಯೂನಿಟ್ ಇನ್ ರೆಫರೆನ್ಸ್ ಸ್ಕಿಲ್ಸ್. ರೆಫರೆನ್ಸ್ ಸ್ಕಿಲ್ಸಲ್ಲಿ ಫಸ್ಟ್ ಒನ್ ಯಾವುದು? ಫಸ್ಟ್ ಒನ್ ವಾಟ್ ವಿ ಹ್ಯಾವ್ ಡನ್? ಡಿಕ್ಷನರಿ ಯೂಸ್. What is that? Dictionary use. Okay, I'll come back to the beginning and just start revising important things and revise martini. So unit C, reference skills. So reference skills alli first one is dictionary, how to use a dictionary. Okay, there are primary uses of dictionary. How many are there primary nalli? Nalaku. Spelling, pronunciation, grammatical function and meaning. Okay, I told you spelling is required for a written English and there are different spellings for American English and British English. I gave you examples of few words. For example, color, COLOUR, British English, COLOR, American English. Center, CENTRE, British English, CENTER. I have given you all that. Adu erandu eno? Pronunciation. Pronunciation, how to pronounce a word, yeng uchcharisuvudu, idu yavudukku beko? Spoken English ge bekagutade. Correct pronunciation idra matra English will be good. Pronunciation also varies from American English to British English. Ondu udaharane heltini,
poor, P-O-O-R. ಬ್ರಿಟಿಷ್ ಇಂಗ್ಲೀಷಲ್ಲಿ ವಿ ಸೇ ಪೂವರ್, ಅಮೆರಿಕನ್ ಇಂಗ್ಲೀಷ್ ಪೂರ್ ಅಂತಾರೆ. ಅದೇ ಥರ ಶುವರ್, ಶೂರ್ ಅಂತಾರೆ. ಓಕೆ, ಸೊ ಸಮ್ ವರ್ಡ್ಸ್, ಎಲ್ಲ ವರ್ಡ್ಸು ಅಲ್ಲ, ಕೆಲವು ವರ್ಡ್ಸ್ಗೆ ದೇ ಹವ್ ಗಾಟ್ ಡಿಫ್ರೆಂಟ್ ಪ್ರೊನೌನ್ಸಿಯೇಷನ್ಸ್. ನೆಕ್ಸ್ಟ್ ವಿ ಶುಡ್ ನೋ ಅಬೌಟ್ ದ ಫೊನೆಟಿಕ್ಸ್. ಇಂಗ್ಲೀಷಲ್ಲಿ ಹೌ ಮೆನಿ ಲೆಟರ್ಸ್ ಆರ್ ದೇರ್? 26 ಲೆಟರ್ಸ್ ಆರ್ ದೇರ್. ಹೌ ಮೆನಿ ಸೌಂಡ್ಸ್ ಆರ್ ದೇರ್? 44 ಸೌಂಡ್ಸ್ ಆರ್ ದೇರ್. ಓಕೆ, ಆಮೇಲೆ there are 5 vowels having 20 vowel sounds called vocals. Amele, out of 20 vowel sounds, 12 are pure vowels and 8 are diphthongs. Out of 12, 7 are short and 5 are long. Just as in Kannada, we have short and long sounds. Under, art, okay, difference is there. About the consonants, so we have 21 consonants. Actually, how many sounds are there? 24. So total about 44 sounds barutade. Vowels ga 20, consonants ga 24, eradu seri 44. Okay, third important is grammatical function. Grammatical function means what part of speech, noun, verb, adjective, adverb, this is given after the pronunciation. First is spelling, adad mele pronunciation, adad mele grammatical function. So grammatical function, short forms are there. I already told you, read the book, all are short forms. Then fourth one is a meaning. So dictionary gives you the meaning, the definition in the meaning yadu. The definition tells the meaning of the word. When there are more than one meaning, it is numbered 1, 2, 3, 4 in the number akirtare. Okay. Next, how to refer to a word? How to refer to a word? So first one is alphabetical arrangement. Dictionary thagondre, it is all in alphabetical order only. Words are, entries are made in alphabetical order only. Okay. Same spelling bandre. ಆಮೇಲೆ ಸೆಕೆಂಡ್ ವರ್ಡ್, ಸೆಕೆಂಡ್ ಲೆಟರ್ ನೋಡಬೇಕು, ಥರ್ಡ್ ಲೆಟರ್ ನೋಡಬೇಕು, ಅಕಾರ್ಡಿಂಗ್ಲಿ ಯು ಹ್ಯಾವ್ ಟು ಮ್ಯಾನೇಜ್. ಉದಾಹರಣೆಗೆ ಏಬಲ್ ಆಕ್ಷನ್, ಓಕೆ, ಏಬಲ್ ಆಕ್ಷನ್, ಅಡೋರ್, ಎಕ್ಸೆಟ್ರಾ. ನೆಕ್ಸ್ಟ್ ವಿ ಕಮ್ ಟು ದ ಗೈಡ್ ವರ್ಡ್ಸ್. ಆನ್ ದ ಟಾಪ್ ಆಫ್ ಈಚ್ ಪೇಜ್ ದೇರ್ ಬಿ ಟೂ ವರ್ಡ್ಸ್, ಲೆಫ್ಟ್ ಹ್ಯಾಂಡ್ ಸೈಡ್ ಒಂದು, ರೈಟ್ ಸೈಡ್ ಒಂದು. ಲೆಫ್ಟ್ ಸೈಡ್ ವರ್ಡ್ ಇರುವ ಒಂದು ದ ಫಸ್ಟ್ ವರ್ಡ್ ಇನ್ ದಟ್ ಪೇಜ್, ರೈಟ್ ಸೈಡ್ ಇರುವುದು ದ ಲಾಸ್ಟ್ ವರ್ಡ್ in that page. Okay, and they are called guide words. They are called guide words. Next is the entry word. Entry word means the first word. Even the dictionary is called as an entry word. That many different words barabodu. For example, able. That is entry word. That is ability. Ableness. That is another word. Okay, first word is called entry word. And that exercise I already did, words and no correct I arrange maadi maaduvudu. Then we have 5 sentences I already did for you, and all the 5 sentences have got same word but different meanings and different parts of speech. So first one is collapsed verb, second one also collapsed verb, third one is a noun, fourth one verb, fifth one noun. So, exercise ಅನ್ನು ನೀವು ಫಿಲ್ಅಪ್ ಮಾಡಬೇಕು. ಐ ಹೋಪ್ ಯು ಹ್ಯಾವ್ ಅಂಡರ್ಸ್ಟುಡ್. ವೆನ್ ಯು ಕಮ್ ಟು ದ ಕಾಲೇಜ್, ಆಸ್ ಐ ಟೋಲ್ಡ್ ಯು, ಐ ವಿಲ್ ಟೇಕ್ ಎ ಕ್ಲಾಸ್ ಆನ್ ಫೊನೆಟಿಕ್ಸ್. ಸೊ ಫೊನೆಟಿಕ್ಸ್ ಬಂದರೆ ತುಂಬ ಹೆಲ್ಪ್ ಆಗ್ತದೆ. ಅದರ್ವೈಸ್ ಯು ಕನಾಟ್ ಫೈಂಡ್ ಔಟ್, ಹೊಸ ವರ್ಡ್ ಬಂದರೆ ಅದನ್ನು ಹೆಂಗೆ ಹೇಳುವುದನ್ನು ಗೊತ್ತಾಗಲ್ಲ. ಬಟ್ ಫೊನೆಟಿಕ್ಸ್ ಗೊತ್ತಿದ್ರೆ ಕರೆಕ್ಟಾಗಿ ಅದನ್ನು ಕಂಡಿಬೋದು. ಓಕೆ, ಸೊ ವಿತ್ ದಿಸ್ ಟುಡೇಸ್ ಕ್ಲಾಸ್ ಐ ವಿಲ್ ಕ್ಲೋಸ್. ಸೊ ನೆಕ್ಸ್ಟ್ ಕ್ಲಾಸ್ ಈಸ್ ಆನ್ ರೆಫರೆನ್ಸ್ ಸ್ಕಿಲ್ಸ್ ಓನ್ಲಿ. ಅದರಲ್ಲಿ ಜಸ್ಟ್ ಶೋ ಯು ರೆಫರೆನ್ಸ್ ಸ್ಕಿಲ್ಸಲ್ಲಿ ಏನು ಬರ್ತದೆ ಗೊತ್ತಾ? ಪೇಜ್ ನಂಬರ್ 50 ಆಲ್ಸೋ ಇಲ್ಲ, ಇದೆಲ್ಲ ಆಗಿದೆ. ಸೋರ್ಸಸ್ ಆಫ್ ಇನ್ಫಾರ್ಮೇಷನ್, 10 ಸೋರ್ಸಸ್ ಆಫ್ ಇನ್ಫಾರ್ಮೇಷನ್. ಸೊ ಟುಡೇ ವಿ ಹ್ಯಾವ್ ಸ್ಟಡಿಡ್ ಅಬೌಟ್ ವಾಟ್, ಹೌ ಟು ರೆಫರ್ ಎ ಡಿಕ್ಷನರಿ, ರೆಫರಿಂಗ್ ಎ ಡಿಕ್ಷನರಿ. ಓಕೆ, ಇಫ್ ಯು ಹ್ಯಾವ್ ಗಾಟ್ ಅ ಡಿಕ್ಷನರಿ, ಪ್ಲೀಸ್ ಟೇಕ್ ಔಟ್ ದ ಡಿಕ್ಷನರಿ ಆ್ಯಂಡ್ ಸಿ ವಿಚ್ ಆರ್ ದ ಗೈಡ್ ವರ್ಡ್ಸ್, ಎಂಟ್ರಿ ವರ್ಡ್ಸ್ ಯಾವುದು, ಮೀನಿಂಗ್ಸ್ ಯಾವುದು, ಫೊನೆಟಿಕ್ಸ್ ಎಲ್ಲಿ ಕೊಟ್ಟಿದ್ದಾರೆ,
ஸ்மால் டிக்ஷனரி ஃபோனடிக்ஸ் கொட்டியறல யூ மஸ்ட் ஹேவ் ஃபார் எக்ஸாம்பிள் ஆக்ஸ்ஃபர்ட் டிக்ஷனரி தகோண்டர யூ மஸ்ட் ஹேவ் அட்லீஸ்ட் பாக்கெட் டிக்ஷனரி ஆ லெவலிந்த ஓகேக்கு மேலே ப்ளீஸ் ஃபைண்ட் அவுட் அண்ட் லேர்ன் டு ரெஃபர் டு அ டிக்ஷனரி ஓகே தென் தேங்க் யூ